ಗಾಡಿಗೆ ಅದರದೇ ಆದ ಒಂದು ಹಿಸ್ಟ್ರಿ ಇದೆ. ಪ್ರೆಸೆಂಟ್ ಅಲ್ಲೂ ಇಲ್ಲ, ಫ್ಯೂಚರ್ ಅಲ್ಲೂ ಬರಲ್ಲ. ಇತಿಹಾಸ ಸೃಷ್ಟಿ ಮಾಡಿರೋ ಗಾಡಿ ಇದು. ಇದೊಂದು ಬ್ರ್ಯಾಂಡು, ಒಂದು ಗೊತ್ತು, ಇದೆಲ್ಲರಿಗೂ ಗೊತ್ತು. ಏನಪ್ಪ ಹೇಳಿದೆ, ಏನು ಈ ಗಾಡಿ ರಿವ್ಯೂ ಹೇಳ್ಬೇಕಂದ್ರೆ, ರೋಡ್ ಹಾಕೊಂಡು ಹೋಗ್ತಾಯಿದ್ರೆ ನಮ್ಮ ಅಮ್ಮವರು ಅಪ್ಪ ಎಲ್ಲ ಸರ ಹೋಗಿದ್ದಾರೆ. ಅದೊಂದು ಮೇನ್ ಪಾಯಿಂಟ್ ಈ ಗಾಡಿ ಬಗ್ಗೆ. ಇದೊಂದು ಬ್ರ್ಯಾಂಡು, ಒಂದು ಗೊತ್ತು, ಇದೆಲ್ಲರಿಗೂ ಗೊತ್ತು. ಈ ಗಾಡಿ ಸ್ಪೆಷಾಲಿಟಿ ಅಂದರೆ ಎಸ್ಪೆಷಲಿ ಅಂದರೆ, ಈ ಗಾಡಿ ಇವಾಗ ಕೂಡ ಒಬ್ಬರೇ ಓನರ್. ಅವಾಗಿಂದ ಐ ಮೀನ್ 21 years 4 months 14 days ಆಗಿದೆ ಇವತ್ತಿಗೆ. ಬಟ್ ಅವಾಗಿಂದವರೆಗೂ ಒಬ್ಬರೇ ಓನರ್ ಈ ಗಾಡಿಗೆ. ಯಾರಿಗೂ ಕೊಡಲ್ಲ, ಒಬ್ಬರೇ ಮನೆಯವ್ರು ಬಿಟ್ಟರೆ ಯಾರು ಓಡಿಸಲ್ಲ, ಒಬ್ಬರೇ ಮೇಂಟೈನ್ ಮಾಡ್ತಾರೆ. ಗಾಡಿ ಸಾಕಾಗಿದೆ, ಕಂಡೀಷನ್ ಆಗಿದ್ದಾರೆ, ಎಲ್ಲ ಶೋರೂಮ್ ಪಾರ್ಟ್ಸ್ ಇವೆಲ್ಲ. ಮತ್ತು ಇದು ಬಂದು ಗಾಡಿ 2 ಸ್ಟ್ರೋಕು, ಅದೆಲ್ಲರಿಗೂ ಗೊತ್ತು. ಈಗಲೂ ಈ ಗಾಡಿ ಒಂದೇ ಕಿಕ್ಕು, ಸ್ಮೂತಾಗಿ ಸ್ಟಾರ್ಟ್ ಆಗುತ್ತೆ ಗಾಡಿ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗಾಡಿ ಇದನ್ನು. ಮತ್ತು ಈ ಗಾಡಿ ಈ ಸೈಲೆನ್ಸರ್ ಸ್ಪೆಷಾಲಿಟಿ ಒಂದು ಒರಿಜಿನಲ್ ಸೈಲೆನ್ಸರ್ ಇದು, ಕ್ಯಾಟ್ ಸೈಲೆನ್ಸರ್ ಅಂತಾರೆ ಈ ಗಾಡಿಗೆ. ಈ ಗಾಡಿ ಬಂದು 2000 ಮಾಡಲು. ಬೇರೆ ಇನ್ನೇನಪ್ಪ ಹೇಳಿದೆ, ಏನು ಈ ಗಾಡಿ ರಿವ್ಯೂ ಹೇಳ್ಬೇಕಂದ್ರೆ, ರೋಡ್ ಹಾಕೊಂಡು ಹೋಗ್ತಾಯಿದ್ರೆ ನಮ್ಮ ಅಮ್ಮವರು ಅಪ್ಪ ಎಲ್ಲ ಸರ ಹೋಗಿದ್ದಾರೆ. ಅದೊಂದು ಮೇನ್ ಪಾಯಿಂಟ್ ಈ ಗಾಡಿ ಬಗ್ಗೆ. ನೋಡಿ, ಇಲ್ಲಿ ತುಂಬ ಜನ ಕೇಳ್ತಾರೆ, ಇದು ಏನಿದು RX 5 ಸ್ಪೀಡ್ ಅಂತಿದೆ, ಕೆರಡೆ ಏನೋ ಮುಳ್ಳಿದೆ, ಪೆಟ್ರೋಲ್ದು ಏನೋ ಕೇಳ್ತಾರೆ. ಅದೇನೂ ಇಲ್ಲ, ಆಯಿಲ್ ಬಾಕ್ಸ್ ಅದು. ಅಲ್ಲೇ ಫಸ್ಟ್ ಆಯಿಲ್ ಹಾಕಿ ಮತ್ತು ಅಲ್ಲಿ ಪೆಟ್ರೋಲ್ ಹಾಕಿ ಎರಡೂ ಈಗ ಕಂಬೈನ್ ಆಗ್ತಾಯಿತ್ತು. ಕಂಬೈನ್ ಆಗಿ ಇಂಜಿನ್ಗೆ ಪೆಟ್ರೋಲ್ ಸಪ್ಲೈ ಆಗ್ತಾಯಿತ್ತು. ಬಟ್ ಈಗ ಏನು ಮಾಡ್ತಾರಂತೆ, ಎಲ್ಲರೂ ಅಲ್ಲಿ ಹಾಕಲ್ಲ, ಯಾಕೆಂದರೆ ಅದು ಅದು ಏರ್ ಬ್ಲಾಕ್ ಆಗ್ತಾಯಿತ್ತು. ಸೊ ಎಲ್ಲ ಏನು ಮಾಡ್ತಾರೆ, ಡೈರೆಕ್ಟ್ ಟ್ಯಾಂಕ್ಗಳಿಗೆ ಹಂಗೆ ಪೆಟ್ರೋಲ್ ಹಾಕ್ಸ್ಬೇಕಾದ್ರೆ ಆಯಿಲ್ ಹಾಕ್ಸಿ ಗಾಡಿ ಸ್ಟಾರ್ಟ್ ಮಾಡ್ತಾರೆ. ಏನಕ್ಕೆ ಅಂದರೆ ಇಂಜಿನ್ಗೂ ಸ್ಮೂತಾಗಿರುತ್ತೆ. ಬಟ್ ಇಲ್ಲಿ ಆಯಿಲ್ ಹಾಕಿ ಏನಾಯ್ತು ಅಂದರೆ ಸೊ ಪ್ರಾಬ್ಲಮ್ ಆಗ್ತದೆ ಗಾಡಿ ಅಂದರೆ ರೀಸನ್ಗೋಸ್ಕರ ಎಲ್ಲ ಆ ಥರ ಮಾಡ್ತಾರೆ. ಈ ಗಾಡಿನ ನಾನು ಚಿಕ್ಕ ವಯಸ್ಸಿಂದ ಲೈಕ್ 2 ಸೆಕೆಂಡ್ ಸ್ಟ್ಯಾಂಡರ್ಡ್ ನೋಡ್ತಾ ಇದ್ದೀನಿ ಈ ಗಾಡಿಯ. ಅವಾಗಿಂದ ಸಾಕೋದಿದೆ ಗಾಡಿ, ಅವಾಗಿಂದ ಮೇಂಟೈನ್ ಮಾಡ್ತಾರೆ. ನಾನು ಆ್ಯಕ್ಚುಲಿ ಫಸ್ಟ್ ಗಾಡಿಗೆ ಕೊಡ್ಸಿದ್ದೆ ಈ ಗಾಡಿನೇ. ನೋಡಿ, ಅದು ಇಂಜಿನ್ ಸರ್ವಿಸ್ ಆಗಿದೆ, ಅದಕ್ಕೆ 38 ಸಾವಿರ ನೋಡ್ಸಿದೆ ಗಾಡಿ ಅದು. ಸೊ ಅದು ಇಗ್ನಿಷನ್ ಇದೆಲ್ಲ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಅದು ಒಂದು ಅಕ್ಕಿಯಲ್ಲೇ ಆಗ್ತಾಯಿದೆ ಫಸ್ಟು. ಬಟ್ ಈಗೆಲ್ಲ ಆಲ್ಟ್ರೇಟ್ ಮಾಡಿಸಿ ಇಲ್ಲ ಹಾಕೊಂಡ್ರೆ ಲ್ಯಾಂಡ್ ಲಾಕ್ ಮಾಡೋಕ್ಕಾಗಲ್ಲ ಅಲ್ಲಿ ಅಂದ್ಬಿಟ್ಟೆಲ್ಲ ಇಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ಅದು ಓಲ್ಡ್ ಆಯಿತು ಅಂತ. ಸೊ ಈ ಮಿರರ್ಸು ಅಷ್ಟು RX ಮಿರರ್ ಆಗಿನ ಕಾಲದಿಂದ ಮಿರರ್ಸು ಆ್ಯಕ್ಚುಲಿ ಮತ್ತೆಲ್ಲ ಆಲ್ಟ್ರೇಟ್ ಮಾಡಿ ಒಳ್ಳೆದು ಹೆಂಗಿದ್ದು ಅದೇ ಥರ ಇಟ್ಕೊಬೇಕು ಅಂತ ಇಟ್ಕೊಂಡೋದು ಗಾಡಿಯವರು. ಬನ್ನಿ ಸ್ಟಾರ್ಟ್ ಮಾಡಿ ನೋಡಿಸ್ತೀನಿ ಗಾಡಿ ಸೌಂಡು ಕೂಡ, ಕ್ಯಾಟ್ ಸೈಲೆನ್ಸರ್ ಹೆಂಗಿದೆ ಅಂತ. ಇದು ಆಫ್ ಆಯಿತು. ಕೇಳಿಸ್ಕೊಂಡ್ರಲ್ಲ ಸೌಂಡು. ಈ RX ನಮ್ಗೆ ಗೋಳುಗೋರು ಲಾಕ್ ಮಾಡೋದು ಕಷ್ಟ. ಸೌಂಡ್ ಬರ್ತಾಯಿದ್ರಿ, ನಾವು ಮಾತಾಡೋದು ಏನೂ ಕೇಳಿಸೋದೇ ಇಲ್ಲ. ಆಗಲೇ ಮಾತಾಡಿದ್ದೀನಿ ಅಲ್ಲಿ ಸೈಲೆನ್ಸರಲ್ಲಿ, ಏನು ಒಂಚೂರು ಕೇಳಿಸಿಲ್ಲ. ಆರೇನು ಸೌಂಡ್ ಬರ್ತಿದೆ, ಈಗೂ ಇಲ್ಲ, ಸ್ವಲ್ಪ ಸೌಂಡ್ ಬರ್ತಿದ್ದಂಗೆ ಮಾಡಿಕೊಂಡು ಮಾತಾಡ್ತಾ ಇದ್ದೀನಿ ಅಷ್ಟೇ, ಏನೇನಿಲ್ಲ. ನೋಡೋರು ಈ ಗಾಡಿಗೆ ಓಡಿಸ್ತಾ ಇದ್ರೆ ಮಜಾನೇ ಬೇರೆ, ಒಂಥರ ಕ್ರೇಜು, ಏನಂತಾರೆ ಗೊತ್ತಾ, ಒಂಥರ ರಾಜಮರ್ಯಾದೆ. ಹೋಗ್ತಾರ ನೋಡ್ತಾ ಇದ್ದಾರೆ, ಎಲ್ಲ ನೋಡ್ತಾ ಇರ್ತಾರೆ, ಒಂಥರ ಗೊತ್ತು ಮೇಂಟೈನ್ ಮಾಡಿದಂಗೆ. ನಾವು ಒಂದು RX ಬೇಕು ಅಂದ್ಕೊಂಡಿದ್ರೆ ಏನಿಕ್ಕೋದಾಗೋರು ಎಲ್ಲ. ಈಗ ನೋಡ್ರಿ, ಈ ಗಾಡಿಗೆ 1 ಲಕ್ಷ ಕೊಡ್ತಾರೆ, ಕೊಡ್ತಾರಲ್ಲ ಅವರು. ಅಷ್ಟು 1.5 ಲಕ್ಷ 2 ಲಕ್ಷ ಗಂಟ ಹೋಗ್ತಿದೆ. ಅವಾಗೆಲ್ಲ ಪ್ರೈಸ್ ಎಷ್ಟಿತ್ತು, 25 ಸಾವಿರ ಏನಿತ್ತು ನಾವು ಮೋಸ್ಟ್ಲಿ ಅಷ್ಟೇ. ಈಗ ಯಾರು ಕೊಡೋದೇ ಇಲ್ಲ ಅಂತಾರೆ. 1 ಲಕ್ಷ 1.5 ಲ್ಯಾಕ್ ಗಂಟ ಕೇಳ್ತಾರೆ. ಆ ರೇಂಜ್ ಇದೆ ಗಾಡಿ ಪ್ರೈಸ್ ಬಂದು. ಈಗ ಈ ಗಾಡಿ ಮ್ಯಾನುಫ್ಯಾಕ್ಚರ್ ಸ್ಟಾರ್ಟ್ ಆಗಿದ್ದು ಇಯರ್ ಬಂದು 1987 ಸ್ಟಾರ್ಟ್ ಆಗಿದ್ದು, ಎಕ್ಸಾಕ್ಟ್ ನಂಗೆ ಗೊತ್ತಿಲ್ಲ. ಮತ್ತು ಈ ಗಾಡಿಗೆ ಮುಂಚೆ RT 350 ಅಂತ ಗಾಡಿ ಇತ್ತು. ಈ ಗಾಡಿ ದೊಡ್ಡಣ್ಣ ಇತ್ತು ಹಂಗೆ ಗಾಡಿ. ದೊಡ್ಡಪ್ಪನ ಅಣ್ಣ ಏನೋ ಒಂದು ನೆಕ್ಸ್ಟ್ ಲೆವೆಲ್ ಗಾಡಿ ಅದು. ಆ ಗಾಡಿ 4 ಸಿಲಿಂಡರ್ ಗಾಡಿ ಅದು, 350cc. ಆ ಗಾಡಿ ಸ್ಪೀಡ್ ಯಾವ ಲೆವೆಲ್ ಗಾಡಿ ಅಂದರೆ ಸೂಪರ್ ಬೈಕ್ ಲೆವೆಲ್ ಗಾಡಿ ಅದು. ಅಷ್ಟೊಂದು ಸ್ಪೀಡು, ಅಷ್ಟೊಂದು ಗೊತ್ತು, ಒಂಥರ ಚೆನ್ನಾಗಿತ್ತು ಗಾಡಿ. ಇದು ಕೂಡ ತುಂಬ ರೇರ್ ಸಿಗ್ತು. ನಾನು ಹುಡುಕಾಡ್ತಾ ಇದ್ದೀನಿ, ನಾನು ರಿವ್ಯೂ ಮಾಡಬೇಕು ಗಾಡಿ ಮೇಲೆ ನೋಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ ಗಾಡಿ ಅದು. ಯಾರಿದ್ರೆ ಕಮೆಂಟಲ್ಲಿ ಹಾಕಿ ನೋಡೋಣ ಗಾಡಿ ಬಗ್ಗೆ. ಗಾಡಿ ನಮಗೂ ಓಡಿಸ್ಬೇಕು ತುಂಬ ಆಸೆ, ನಾನು ಯಾವತ್ತೂ ಓಡಿಸಲ್ಲ ಗಾಡಿನ, ಬರೀ ಕೇಳಿರೋದಷ್ಟೇ. ಮತ್ತು ಈ ಗಾಡಿ ಯಾರು ಇಟ್ಟಿದ್ದಾರೋ ಅವ್ರು ಒಂಥರ ಮರ್ಯಾದೆ ಜಾಸ್ತಿ ಊರಲ್ಲಿ. ಹಳ್ಳಿ ಕಡೆ ಬಿಟ್ಟಿಲ್ಲ ಅಂದರೆ ಅವ್ರು ಮರ್ಯಾದೆ ಜಾಸ್ತಿ ಅವರು. ಬನ್ನಿ ಸ್ವಲ್ಪ ಮುಂದೆ ವೀಡಿಯೋ ನೋಡಿಕೊಂಡು ಈ ಸ್ಪೀಡ್ ಎಷ್ಟು ಹೋಗುತ್ತೆ, ನಾನು ಟಾಪ್ ಕ್ಲಾಸ್ ಚೆಕ್ ಮಾಡೋದು ಎಷ್ಟು ಹೋಗುತ್ತೆ ಅಂತ. ನಾನು ಯಾವತ್ತೂ ಸ್ಪೀಡ್
ಓಡಿಸಿಲ್ಲ, ಟ್ರೈ ಮಾಡೋಣ. ಫುಲ್ ರೇಸ್ ಮಾಡೋಣ ತಿರ್ಬೇಕು. ನೋಡಿದ್ರೆ ಸ್ಪೀಡ್ ಹೋಯ್ತು ಅಂತ 100+ ಏನೋ ಹೋಗಿತ್ತು. ಹಿಂದೆ ಗುರು ಅಷ್ಟು ಸ್ಪೀಡ್ ಹೋಯ್ತು ಅಂದ್ರೆ ಇದು BHP ಎಷ್ಟು 11 ಇದೆ ಅಷ್ಟೇ. ಇದ್ರ ವೆಯ್ಟು ಅಷ್ಟೇ ಕಮ್ಮಿ, ತುಂಬ 100 ಏನೋ ಇದೆ ಅಷ್ಟೇ. ಇದು ಲೈಕ್ ಒಂಥರ ಸೈಕಲ್ ಇದ್ದಂಗೆ. ಇವಾಗ ಬರೋ ಸೈಕಲೆಲ್ಲ ಅಷ್ಟೊಂದು ತೂಗ ಇರುತ್ತೆ, ಸೇಮ್ ಆರೆಂಜ್ಗೆ ಅಂದ್ಕೊಳ್ಳಿ. ನನಗೆ ಎಷ್ಟು ಗೊತ್ತೋ ಅಷ್ಟು ಬಗ್ಗೆ ಹೇಳಿದ್ದೀನಿ. ನಿಮ್ಗೆ ಇನ್ನೇನಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಹಾಕಿ, ಇಲ್ಲ ನಾನು ಇನ್ಸ್ಟಾಗ್ರಾಮ್ ಐಡಿ ಮೆನ್ಷನ್ ಮಾಡ್ತೀನಿ, ನನಗೆ ಅವ್ರು DM ಮಾಡಿ. ನನಗೂ RS ತಿಳ್ಕೊಂಬೇಕು ತುಂಬ ಇಷ್ಟ ಇದೆ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಗಾಡಿ ರಿವ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾರು ಬೇರೆ ಗಾಡಿ ರಿವ್ಯೂ ಮಾಡ್ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಹಾಕಿ. ಸರಿ, ಬಾಯ್. ಸ್ವಾಮಿ ದೇವನೇ ಲೋಕಪಾಲನೆ ತೇನಮಸ್ತು ಭಾರತ ಜನನಿಯ ತನುಜಾತೆ ಜಯೋ ವಾಸ್ಕೋಡಗಾಮ. ಜೈ ಕರ್ನಾಟಕ ಮಾತೆ. ಸಿರಿಗನ್ನಡಂ ಗೆಲ್ಗೆ, ಸರಿಗನ್ನಡಂ ಬಾಳ್ಗೆ.